ग्रामीण प्रदेश अभिवृद्धिये मोदल आद्यते गृह सचिव अरग ज्ञानेंद्र हेळिके केंद्र हागू राज्य सरकार ग्रामीण प्रदेश अभिवृद्धिगागि साकष्टु अनुदानवन्न बिडुगडे माडिवे ग्रामीण प्रदेश अभिवृद्धिये बीजेपी सरकार मोदल आद्यतेयागिदे एंदु गृह सचिव अरग ज्ञानेंद्ररवरु हेळिद्दारे। ग्राम पंचायती व्याप्तिया इलगल्लू ग्रामदल्लि डॉक्टर बी अंबेडकर् वसति शालेय शंकुस्थापने मत्तु कोडूरु ग्रामद सर्वे नंबर 14 रल्लि पिकअप चानल कामगारी श्री शंकरेश्वर देवस्थानद रस्ते हळे कोटे रस्ते मरु डांबरीकरण कामगारी गुद्दली पूजे शाकवल्ली कोडूरु रस्ते इडले मने सरकारी शालेय एच्चुवरी कोठडी के कुन्नूरु ग्रामदल्लि नूतन अंगनवाडी कट्टड 94 सी अडि 23 जन फलानुभविगळिगे हक्कुपत्र वितरणे हीगे हलवारु कार्यक्रमगळिगे चालने नीडलायितु। देशद आडळित नडेसुत्तिरुव नरेंद्र मोदियवर सरकार हागू राज्यदल्लि बसवराज बोम्मायिरवर नेतृत्वद सरकार ग्रामीण प्रदेशद मूलभूत समस्येगळिगे हेच्चिन आद्यते नीडुत्तिद्दु कोरोनादंतह क्लिष्टकर संदर्भदल्लियू ಜನರ ಜೀವನದ ಬಗ್ಗೆ ಹೆಚ್ಚು ಆದ್ಯತೆ ನೀಡಿ ದೇಶದಲ್ಲಿಯೇ 150 ಕೋಟಿ ಜನರಿಗೆ ಉಚಿತ ಕೊರೋನಾ ಲಸಿಕೆ ನೀಡುವ ಮೂಲಕ 5 ಲಕ್ಷ ಕೋಟಿ ಹಣವನ್ನ ವ್ಯಯ ಮಾಡಿ ಕೊರೋನಾ ಮುಕ್ತ ದೇಶವನ್ನಾಗಿ ಮಾಡಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಗಲಿರಲು ಶ್ರಮಿಸುತ್ತಿದೆ ಎಂದು ಹೇಳಿದರು। ದಲಿತರ ಸಾಮಾನ್ಯ ಮಕ್ಕಳಿಗೆ ವಿದ್ಯೆ ಕೊಟ್ಟರೆ ಬದುಕಿರುವವರೆಗೂ ಇರುತ್ತದೆ, ಮಕ್ಕಳಿರುವಾಗಲೇ ಸಂಸ್ಕಾರವಂತ ಬದುಕಿಗೆ ಶಿಕ್ಷಣ ಅಗತ್ಯತೆ ಇತ್ತು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶಿಕ್ಷಣದ ಪ್ರಗತಿಗೆ ಹೆಚ್ಚು ಆದ್ಯತೆ ನೀಡಿವೆ ಎಂದು ಹೇಳಿದರು। ಸರ್, ಸುಮಾರು 7 ಕೋಟಿ ರೂಪಾಯಿದು ಅಭಿವೃದ್ಧಿ ಕಾಮಗಾರಿಗಳನ್ನು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದರು। 26 ಕೋಟಿ ರೂಪಾಯಿ ಅಲ್ಲ 26 ಕೋಟಿ ರೂಪಾಯಿ ಈ ಬಿಲ್ಡಿಂಗ್ ಈ ಅಂಬೇಡ್ಕರ್ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ। ಅತ್ಯಂತ ಸಂತೋಷ ಆಗಿದೆ, ಈ ಭಾಗದ ಅಭಿವೃದ್ಧಿ ಎಷ್ಟು ಮಾಡಿದೀವಿ ಏನಾಗುತ್ತೆ ಈ ಭಾಗದ ಜನಕ್ಕೆ ಅದರಿಂದ ನಮ್ಮನ್ನ ಯಾರು ಪ್ರೀತಿಯಿಂದ ಕರೆಸಿ ಚುನಾಯಿಸಿದ್ರು ಜನ ಅವರಿಗೆ ಒಂದು ಕೊಡುಗೆಯನ್ನು ಬಹಳ ದೊಡ್ಡ ಕೊಡುಗೆಯನ್ನು ನಾನು ಆ ಕಡೆ ಹಾಲಪ್ಪನವರು ಅಕ್ರಮ ಇಲ್ಲ ಸಕ್ರಮ ಮಳಿಗೆ ಮರಳುಗಾರಿಕೆ ಗಣಿಗಾರಿಕೆಯನ್ನು ಈಗ ಓಪನ್ ಮಾಡಿಸಿದೀವಿ, ಇನ್ನು ಅಕ್ರಮ ಕಮ್ಮಿ ಆಗ್ತದೆ। ಸಾಗರ ಕ್ಷೇತ್ರದ ಶಾಸಕರಾದ ಅರತಾಳು ಆಲಪ್ಪ ಮಾತನಾಡಿ ವಸತಿ ಶಾಲೆಗಳು ಸದಾ ಕ್ರಿಯಾಶೀಲ ಚಟುವಟಿಕೆ ಕೇಂದ್ರಗಳಾಗಬೇಕು, ಈಗಾಗಲೇ ಬಗರ್ ಹುಕುಂ ಉಪಸಮಿತಿಯನ್ನು ರಚಿಸಲಾಗಿದ್ದು ಉಪಸಮಿತಿಯ ವರದಿಯನ್ನು ಆಧರಿಸಿ ಕಾನೂ ಕರಾಬ್ ಅರಣ್ಯ ಗೋಮಾಳ ಫಾರೆಸ್ಟ್ ಹೀಗೆ ಅರಣ್ಯ ಇಲಾಖೆಯವರ ಜಾಗದಿಂದಾಗಿ ಸಾಗುವಳಿದಾರರು ಹಕ್ಕುಪತ್ರಕ್ಕಾಗಿ ಪರದಾಡುವಂತಾಗಿದೆ। ಈ ಬಗ್ಗೆ ಕಾನೂನಿನ ತೊಡಕಿನಿಂದಾಗಿ ಮಂಜೂರಾತಿ ಪತ್ರ ನೀಡಲು ಅಡಚಣೆಯಾಗುತ್ತಿದೆ। ಈ ಹಿಂದಿನ ಸರ್ಕಾರಗಳು ಬಗರ್ ಹುಕುಂ ಹೆಸರಿನಲ್ಲಿ ಕಾಲ ಕಳೆದರೆ ಹೊರತು ಯಾವುದನ್ನು ಅನುಷ್ಠಾನ ಮಾಡಲು ತಯಾರಿರಲಿಲ್ಲ। ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳು ಕಂದಾಯ ಸಚಿವರ ನೇತೃತ್ವದಲ್ಲಿ ಉಪಸಮಿತಿಯನ್ನು ರಚಿಸಲಾಗಿದ್ದು ಮುಂದಿನ ಒಂದೆರಡು ತಿಂಗಳಲ್ಲಿ ಅರಣ್ಯ ಒತ್ತುವರಿ ಮತ್ತು ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆಗೆ ಪರಿಹಾರ ದೊರೆಯುವುದೆಂದು ಆಶಾ ಭಾವನೆಯನ್ನು ವ್ಯಕ್ತಪಡಿಸಿದರು। ಕೊಡೂರಿನಲ್ಲಿ ಬೇರೆ ಬೇರೆ ಉದ್ಘಾಟನೆಗಳು, ಗುದ್ದಲಿ ಪೂಜೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಿದೆ। ನನಗೂ ಮತ್ತು ನಮ್ಮ ಹಿರಿಯರಾದ ಗೃಹ ಸಚಿವ ಜ್ಞಾನೇಂದ್ರ ಅವರಿಬ್ಬರು ಕಾರ್ಯದರ್ಶಿಗಳು ಅಭಿವೃದ್ಧಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೇವೆ। ಅದರಲ್ಲಿ ರಸ್ತೆಗಳಿದ್ದಾವೆ, ಅಂಗನವಾಡಿಗಳು, ಶಾಲೆ ಬಿಲ್ಡಿಂಗ್ಗಳು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಮೊರಾರ್ಜಿ ಶಾಲೆ, ಏನು ಅಂಬೇಡ್ಕರ್ ವಸತಿ ಶಾಲೆ 26 ಕೋಟಿ ರೂಪಾಯಲ್ಲಿ ಪ್ರಾರಂಭ ಮಾಡಿದ್ದೇವೆ। ಇವೆಲ್ಲದಿಂದ ನಾಗರಿಕರ ಬದುಕು ಹಸನಾಗಲಿ, ಮಕ್ಕಳ ಬಾಳು ಒಳ್ಳೆಯದಾಗಲಿ ಅಂತ ಮಾಡಿದ್ದೇವೆ, ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೇನೆ। ಇನ್ನು ಅನೇಕ ಕೆಲಸಗಳು ಆಗಬೇಕು। ನಾವು ಗುದ್ದಲಿ ಪೂಜೆ ಮತ್ತು ಉದ್ಘಾಟನೆ ಅಂತ ಬರೋದು ಯಾಕೆಂದರೆ ಒಂದಿಷ್ಟು ಅಹವಾಲುಗಳನ್ನು ಕೇಳೋಣ ಜನಕ್ಕೆ ಅಂತ, ಮತ್ತು ಇಲ್ಲಿ ಏನು ಕೆಲಸಗಳು ಆಗಬೇಕು ಅಂತ ನೋಡೋದಕ್ಕೊಂದು ಅವಕಾಶ, ಮತ್ತು ಹೇಗೆ ಮಾಡಿದ್ದಾರೆ ಅಂತ ನೋಡೋದಕ್ಕೊಂದು ಅವಕಾಶ ಮಾಡಿದ್ದಿದ್ರೆ ಉದ್ಘಾಟನೆಗೆ, ಗುದ್ದಲಿ ಪೂಜೆ ಬಂದಾಗ ಎಲ್ಲಿ ಮಾಡಿದ್ದಾರೆ ಅಂತ ನೋಡೋದಕ್ಕೊಂದು ಅವಕಾಶ ಆಗುತ್ತೆ। ಈ ಎಲ್ಲ ಕಾರಣಕ್ಕಾಗಿ ಬರ್ತೇವೆ। ಈ ಸಂದರ್ಭದಲ್ಲಿ ನಿಗಮದ ನಿರ್ದೇಶಕ ಎನ್ ಆರ್ ದೇವಾನಂದ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ನಾಗರಾಜ್ ಕೆ, ತಹಶೀಲ್ದಾರ್ ಎಸ್ ವಿ ರಾಜೀವ್, ತಾಲೂಕು ಪಂಚಾಯಿತಿ ಇಒ ಸಿಆರ್ ಪ್ರವೀಣ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು। ರಫಿ ರಿಪ್ಪನ್ಪೇಟೆ ಟಿವಿ 12 ಕನ್ನಡ
ಶಿವಮೊಗ್ಗ. TV 12 ಕನ್ನಡ, ಇದು ಕನ್ನಡಿಗರ ಧ್ವನಿ.